ನೋಡಿ ಚಿಕ್ಕೇಶ್ ಮಾಡ್ರೆ ನೋಡಿ ನನ್ನ ಸೆಲೆಕ್ಷನ್ ಕರೆಕ್ಟ್ ಆಗಿದ್ಯಾ ಹೇಳಿ ಓಕೆನಾ ಎಲ್ಲಿ ಸರ್ಪ್ರೈಸ್ ಅಲ್ಲಿ सरप्राइज ले त्रिशूल निजवागलू नि सूपर का एंगेजमेंट रे एंगे रे नायके ले येनो सरप्राइज इदु नीन हेळिद निज कणो ई सरप्राइज नोडि नंगे एष्टु खुशी आग्तिदे अंद्रे आई फील लाइक आई एम फ्लाइंग सूपर ओ सूपर इनु अल्ल कणो नानु निनगे येनो हेळ्ते इद्रु नन्न मनसल्लि इरोदन्न एष्टु चेन्नागि अर्थ माड्कोंडिद्दे अदक्के नन्न ग्रेट फ्रेंड अंत हेळोदु ಎಂತ ಫ್ರೆಂಡ್ ಅಂದ್ರೆ ನನಗೆ ಸರ್ಪ್ರೈಸ್ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು ತ್ರಿಶೂಲ್ ಅಲ್ವೋ ನಾನು ನನ್ನ ಬರ್ತಿರೋ ಹುಡುಗಿನ ನನ್ನ ಕಣ್ಣ ಮುಂದೆ ತಂದು ನಿಲ್ಲಿಸಿದ್ಯಾ ಅಂದ್ರೆ ಇದಕ್ಕಿನ ಒಳ್ಳೆ ಸರ್ಪ್ರೈಸ್ ಇಲ್ಲ ನಾನು ಮದುವೆ ಆಗ್ತಿರೋ ಹುಡುಗಿನ ನನ್ನ ಕಣ್ಣ ಹಿಡಿತೀಯ ಅಂತ ನನಗೆ ಗೊತ್ತಿತ್ತು ಅಂತೂ ಶಿವಾನಿನೇ ನನ್ನ ಹುಡುಗಿ ಅಂತ ನಿನ್ನ ಕಣ್ಣ ಹಿಡಿದ್ಬಿಟ್ಟೆ सूपर त्रिशूल शिवानी अंद्रे प्राण को आई लव हर अ लॉट नान लव इष्ट इष्ट पड़ती नन लाइफल यारू इष्ट इष्ट पड़ती अदन्न नीन सरिया गेस माड्दिनो नन बेस्ट फ्रेंड आगि सार्थक ई विषय ननिंद सीक्रेट आगि इट्टिद्दे अंदुकोंडिद्दे आद्रे किलाडि कण नीनले एल्ल तिळ्कोंबिट्टे अल्ल अस्ट गोत्तागिल्वा मन फ्रिज सरिया योचने नेर मन कर्क बंद त्रिशूलु हेंती आगोळ्ळा ई मने सोसे आगोळ्ळा कर्कोंड बर्ता इदाना री ननगे तुंबा खुशी आग्ता इदे कण्री ननगू अष्टे खुशी आग्ता इदे कण नमगे एष्टोंद संतोष आग्ता इदे ओंद हुडुगिन प्रीति आ प्रीतिन नमगे तोर्सक्के तुदिगलल्लि निंतिरो त्रिशूलिगे इन्नेष्टु खुशी आग्तिरबेकु अंतो नन्न मगन जीवनदल्लो संतोष संभ्रम एल्ल बंदे बिडतु तुम्बा खुशी आगे सरप्राइज जीव जीव संगाति ना भेटी मतलब खुशी ऐन थैंक्स अ लॉट त्रिशूल सर नागे मतडसको बर्ती हाय शिवानी ಒಂದು ನಿಮಿಷ ಇರಿ ಬಂದೆ ಹಾಯ್ ಶಿವಾನಿ ಹಾಯ್ ಏನು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದು
ನಾನು ಬರೋದು ಕೇಳಿದ್ದ. ಅದೇ ಚೀಟಿಲಿ ನಾನು ಇಲ್ಲಿ ಕಾಯ್ತಾ ಇರ್ತೀನಿ ಅಂತ ಬರೆದು ಪಾರಿವಾಳ ಕಾಲಿಗೆ ಕಟ್ ಕಳಿಸಿದ್ರೆ ಅದನ್ನ ನೋಡೇ ನಾನು ಇಲ್ಲಿಗೆ ಬಂದಿದ್ದು. ಚೀಟಿನ ಪಾರಿವಾಳ ಕಾಲಿಗೆ ಕಟ್ಟಿದ್ದ ನಾನು ಕಳಿಸಿರಲಿಲ್ಲ. ನೀವು ಕಳಿಸಿದ್ದ चीटी कल बेरे यार कल साध्या इंते निन्ना प्रीतिया अदे मैडम एरडु काल इरोदु ಬೆಳ್ಳಗಿರೋದು ಹಾರ್ಕೊಂಡು ಬಂದಿರೋದು ನನ್ನ ಮನಸಲ್ಲಿರೋ ಮಾತು ನಿನ್ನ ತಲುಪಿತು ಅನ್ಸುತ್ತೆ. ಅದಕ್ಕೆ ಉತ್ತರ ಹೂ ಅನ್ನೋದು ನನಗೆ ಗೊತ್ತು. ನನ್ನಲ್ಲಿರೋ ಪ್ರೀತಿ ನಿನ್ನಲ್ಲೂ ಇದೆ ಅಂತ ತಿಳಿದು ತುಂಬ ಖುಷಿ ಆಯಿತು. मुख तोर्स ಯಾಕ ಹೀಗ ಮಾಡ್ದ ಅಂತ ಕನ್ಫ್ಯೂಸ್ ಆಗ್ತಿದ್ಯಾ? ಅವನಿಗೆ ನಾವು ಇಬ್ಬರು ಲವ್ ಮಾಡ್ತಿದ್ದೀನಿ ಅಂತ ಹೇಳಿರ್ಲಿಲ್ಲ. ಕೇಳಿದಾಗೆಲ್ಲ ನೀನೇ ಗೆಸ್ ಮಾಡು ಅಂತ ಹೇಳಿದ್ದೆ. ಎಷ್ಟು ಬ್ರಿಲಿಯಂಟ್ ನೋಡಿ ಅವನು, ಯಾರ ಕ್ಲೂನ್ ಇದೆ ಕರೆಕ್ಟ್ ಆಗಿ ಗೆಸ್ ಮಾಡಿದಾನೆ. ನನ್ನನ್ನ ತ್ರಿಶೂಲ್ ಅರ್ಥ ಮಾಡ್ಕೊಂಡ್ರು, ಹಾಗೆ ನಮ್ಮ ಮನೆಯವರು ಯಾರು ಅರ್ಥ ಮಾಡ್ಕೊಂಡಿಲ್ಲ. ನನ್ನ ಮನಸ್ಸಲ್ಲಿರೋ ಕೆಲಸ ಇರಲಿ, ನನ್ನ ಕನಸು ಏನು ಬಿದ್ದಿದೆ ಅಂತನೂ ಕರೆಕ್ಟ್ ಆಗಿ ಗೆಸ್ ಮಾಡ್ಬಿಡ್ತಾನೆ. ಅಲ್ವಾ ತ್ರಿಶೂಲ್? ಅವನು ಸರ್ಪ್ರೈಸ್ ಏನು ಅಂತ ಹೇಳೋದಕ್ಕೆ ಎಷ್ಟು ಸತಾಯಿಸ್ದೆ ಗೊತ್ತಾ? ನಿಮ್ಮನ್ನು ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ನಾವಿಬ್ರು ಒಟ್ಟಿಗೆ ನೋಡಿ ತುಂಬ ಖುಷಿಯಾಗಿದ್ದೀವಿ ನನಗೆ. ಏ ತ್ರಿಶೂಲ್, ಯಾಕೋ ಇನ್ನು ಅಲ್ಲೇ ನಿಂತಿದ್ಯಾ? ಬಾ ಇಲ್ಲಿ. ಲೇ, ನಿನ್ನ ಕರೀತಿರೋದು ತ್ರಿಶೂಲ್. ತ್ರಿಶೂಲ್ ಬಾರೋ, ನಿನ್ಗೆ ಕರೀತಾ ಇರೋದು. ಲೇ, ಎಷ್ಟು ಕರೆದ್ರು ಹಾಗೆ ಹೋಗ್ತದೆ ತ್ರಿಶೂಲ್. ಅವನಿಗೆ ಹುಡುಗಿರ ಜೊತೆ ಮಾತಾಡೋದಕ್ಕೆ ಸ್ವಲ್ಪ ಸಂಕೋಚ. ಎಷ್ಟು ಕೆಲಸ ಇದೆಯೋ ಅಷ್ಟು ಚೆನ್ನಾಗಿ ಮಾಡ್ತಾನೆ, ಅದಕ್ಕೆ ಎಲ್ಲ ಹೋಗ್ತಿರ್ಬೇಕು. ಇಲ್ಲ ತ್ರಿವಿಕ್ರಮ್, ತ್ರಿಶೂಲ್ ಹೋಗಿದ್ದಕ್ಕೆ ಬೇರೆನೆ ಕಾರಣ ಇದೆ, ಅದನ್ನ ನಿಮ್ಗೆ ಹೇಳೋದಕ್ಕಾಗಲ್ಲ. ಶಿವನಿ ಅವರೇ, ನೀವ್ ಯಾಕೆ ಸೈಲೆಂಟ್ ಆಗ್ಬಿಟ್ರಿ? ನನಗೆ ಇಷ್ಟು ಒಳ್ಳೆ ಫ್ರೆಂಡ್ ಇದ್ದಾನೆ ಅಂತ ಆಶ್ಚರ್ಯ ಆಯ್ತಾ? ನಿಮ್ಗಿನ್ನ ಹೇಳೋದು ತುಂಬಾ ಇದೆ, ಬನ್ನಿ ಹಾಗೆ ಒಂದು ವಾಕ್ ಹೋಗೋಣ. ಅನ್ಕೊಂಡಾಗೆ ಆಗ್ತದೆ ಅನ್ನುವಾಗ ಯಾಕ್ತೇವ್ರೆ ಈ ತರ ಮಾಡ್ದೆ? ಯಾಕೆ ಇಷ್ಟೊಂದು ನೋವು ಕೊಡ್ತಾ ಇದೀಯ?
ಯಾಕೆ ರೇಕ್ ಮಾಡ್ದೆ? ನನ್ನ ಶಿವ ನಿನಗೆ ಎಷ್ಟೊಂದು ಪ್ರೀತಿಸ್ತಾ ಇದ್ದೆ, ಅವಳು ನನ್ನ ಪ್ರೀತಿಸ್ತಾಳೆ ಅಂತ ನನ್ನ ಮನಸ್ಸು ಗಾಳಿಪಟ ಹಾರಾಡ್ತಾ ಇತ್ತು. ಆದ್ರೆ ಗಾಳಿಪಟದ ಸೂತ್ರನೇ ತುಂಡಾಗೋಗಿದೆ ಅಂತ ಇಷ್ಟು ದಿವಸ ನನಗೆ ಗೊತ್ತಿರಲಿಲ್ಲ. ಅಂದ್ರೆ ನನ್ನ ಪ್ರೀತಿನ ಹೇಳ್ಕೊಂಡಿದ್ದು ಅವಳು ಯಾವ್ದು ನೋಡ್ಲೇ ಇಲ್ವಾ? ನಾನು ಐ ಲವ್ ಯು ಅಂತ ಬರ್ತಿದ್ದು ಅವಳು ಯಾವ್ದು ಓದ್ಲೇ ಇಲ್ವಾ? ನಾನು ಪಟ್ಟಿದ ಪ್ರಯತ್ನ ಎಲ್ಲ ಮಣ್ಪಾಲಾಗೋಯ್ತಾ? ಚಿಕ್ಕೇಶ್ ಮಾಡ್ರಂಗ್ ನನ್ನ ಹುಡುಗಿನ ತೋರಿಸ್ಬೇಕು, ಅವ್ರ ಹತ್ರ ಬೇಷ್ ಅನಿಸ್ಕೋಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು ಅವ್ರನ್ನ ಕರ್ಕೊಂಡು ಬಂದೆ. ಆದ್ರೆ ಅವ್ರಿಗೆ ತೋರಿಸಿದ್ದು ಅವ್ರ ಪ್ರೀತಿನ, ನನ್ನ ಪ್ರೀತಿನಲ್ಲ. ಇದೆಲ್ಲ ಹೇಗ್ ಸಾಧ್ಯ ದೇವ್ರೆ? ಶಿವಾನಿ ಅವರು ನನ್ನ ಹುಡುಗಿ ಆಗ್ಬೇಕು ಅಂತ ಆಸೆ ಪಟ್ಟಿದ್ ನಾನು, ಶಿವಾನಿ ಅವರು ನನ್ನ ಹೆಂಡತಿ ಆಗ್ಬೇಕು ಅಂತ ಕನಸ್ಕೊಂಡಿದ್ ನಾನು, ಆದ್ರೆ ಈಗ ಹೇಗ್ ಸಾಧ್ಯ ದೇವ್ರೆ? ಇದೆಲ್ಲ ಹೇಗ್ ಸಾಧ್ಯ? ನಾನು ಬಿತ್ತಿರೋ ಪ್ರೀತಿಯ ಬೀಜ ಗಿಡಕ್ಕೆ ಬೆಳೀತಾ ಇದೆ ಅನ್ಕೊಂಡಿದ್ದೆ. ಆದ್ರೆ ಆ ಗಿಡ ಈಗಾಗ್ಲೇ ಬೆಳೆದು ಬಿಟ್ಟಿರೋ ಹೂ ನಂದಲ್ಲ ಅಂತ ಈಗ ಗೊತ್ತಾಗ್ತಾ ಇದೆ. ಬಿಟ್ಟಿರೋ ಹೂ ನಂದಲ್ಲ, ಚಿಕ್ಕೇಜ್ ಮಾಡ್ರು ಹೂ ಈಗಾಗ್ಲೇ ಶಿವಾನಿ ಮುಡಿ ಸೇರಿದೆ. ಬೇರೆ ಈ ವಿಷಯ ಯಾಕೆ ನನ್ಗೆ ಮುಂಚೆನೆ ಗೊತ್ತಾಗ್ಲಿಲ್ಲ? ಕನ್ಸ ಇದೆಲ್ಲ ಕನ್ಸ? ಅಯ್ಯೋ ಕನ್ಸಲ್ಲ ದೇವ್ರೆ, ಇದೆಲ್ಲ ಕನ್ಸು ಅಂತ ಒಂದೇ ಒಂದ್ಸತಿ ಹೇಳಪ್ಪ ದೇವ್ರೆ. ಮಧು ಮಧು ಏನ್ ಮಾಡ್ತಾ ಇದೆಯೇ? ತ್ರಿಶೂಲ್ ಬರೋ ಹೊತ್ತಾಯ್ತು, ಸೊಸೆನ್ ಬೇರೆ ಮೊದಲನೇ ಸರಿ ಮನೆ ಕರ್ಕೊಂಡ್ಬಿಡ್ತಾ ಇದ್ದಾನೆ. ಅವಳಿಗೆ ಆರತಿ ಮಾಡಿ ಮನೆ ತುಂಬಿಸ್ಕೋಬೇಕು, ಬೇಗ ಬಾರೆ. ಅಯ್ಯೋ ಯಾಕ್ರೆ ಹಂಗ್ ಕೂಕೊಳ್ತಾ ಇದ್ದೀರಾ? ಏನ್ ಮಾಡ್ತಿದ್ಯ? ಮನೆಗೆ ಸೊಸೆ ಆಗೋ ಮಹಾಲಕ್ಷ್ಮಿ ಬರ್ತಿದ್ದಾಳೆ, ಅವಳನ್ನ ಹಾಗೆ ಕಳಿಸ್ಬಿಡಕ್ಕಾಗತ್ತಾ? ಅವಳಿಗೆ ಏನ್ ಸಿಹಿ ಮಾಡ್ಕೊಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲ ಕಣ್ರಿ, ಅವಳಿಗೆ ಏನ್ ಇಷ್ಟ ಆಗುತ್ತೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ ಸೊಸೆಗೆ ಏನ್ ಇಷ್ಟ ಅಂತ ತಿಳ್ಕೊಳೋದು ತುಂಬಾ ಸುಲಭ ಕಣೆ. ಅದೇಗ್ರಿ, ತ್ರಿಶೂಲ್ನ ಅವಳು ಇಷ್ಟಪಟ್ಟಿದ್ದಾಳಲ್ವಾ, ಅಂದ್ಮೇಲೆ ತ್ರಿಶೂಲ್ ಇಷ್ಟಗಳನ್ನ ಅವಳು ಇಷ್ಟಪಟ್ಟಿರ್ತಾಳಲ್ವಾ? ಹೌದು. ತ್ರಿಶೂಲ್ ಏನ್ ಇಷ್ಟಪಡ್ತಾನೋ ಅವಳು ಇಷ್ಟಪಟ್ಟಿರ್ತಾಳೆ. ಲೇ ನನ್ನ ಮಗರಾಯನ್ಗೆ ಏನ್ ಇಷ್ಟನೋ ಅದನ್ನೇ ಮಾಡೋಗೆ. ಹೌದು ರೀ, ಈ ಮನೆಗೆ ಸೊಸೆ ಬರ್ತಿದ್ದಾಳೆ, ನನ್ ಮಗನ ಜೀವನದಲ್ಲಿ ಹೊಸ ಬದಲಾವಣೆ ಆಗ್ತಿರೋದನ್ನ ನೋಡಿ ನಾನು ಎಲ್ಲ ಮರ್ತೇ ಬಿಟ್ಟಿದ್ದೀನಿ. ಪರವಾಗಿಲ್ಲ ಬಿಡೆ, ಮಗನ ಮದುವೆ ಅನ್ನೋದೇ ಎತ್ತವ್ರಿಗೊಂಥರ ಕಿರೀಟ ಇದ್ದಂಗೆ. ಚಿಕ್ಕೇಶ್ ಮಾಡ್ರು ಶಿವಾನಿನ ಪ್ರೀತಿಸ್ತಾ ಇರೋ ವಿಷಯ ನನಗೆ ಯಾಕೆ ಗೊತ್ತಾಗ್ಲಿಲ್ಲ? ಅವರಾದ್ರೂ ಈ ವಿಷಯ ನನಗೆ ಹೇಳ್ಬೋದಿತ್ತು. ಅವ್ರ ಜೀವನದಲ್ಲಿ ಅವ್ರಿಗೆ ಯಾವ ವಿಷಯ ನನ್ನಿಂದ ಮುಚ್ಚಿಡಲ್ಲ, ಆದ್ರೆ ಈ ವಿಷಯ ಮಾತ್ರ ಯಾಕೆ ಮುಚ್ಚಿಟ್ರು? ಅಥವಾ ಅವ್ರು ಇಂಡೈರೆಕ್ಟರ್ ಯಾವತ್ತಾದ್ರೂ ನನಗೆ ವಿಷಯದ ಬಗ್ಗೆ ಹೇಳಿದಾರ? ನಾನೇ ಅರ್ಥ ಮಾಡ್ಕೊಳ್ಳಿಲ್ವಾ? ನೋಡು, ನನಗೆ ಏನೇನು ಅವ್ರ ಡೀಟೇಲ್ಸ್ ಬೇಕು, ಅವ್ರ ಹಾಬೀಸ್ ಏನು, ಅವ್ರಿಗೇನು ಇಷ್ಟ, ಅವ್ರು ಯಾರ ಜೊತೆ ಓಡಾಡ್ತಾ ಇದ್ದಾರೆ, ಆ್ಯಂಡ್ ಅವ್ರು ಯಾರ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ, ಈ ಎಲ್ಲ ಡೀಟೇಲ್ಸು ನನಗೆ ಆದಷ್ಟು ಬೇಗ ಬೇಕು. ಇದನ್ನೆಲ್ಲ ಹೇಳು ಅಂತ ಡ್ಯಾಡ್ ಹೇಳ್ಕಳ್ಸಿದ್ರು. ಚಿಕ್ಕೇಶ್ ಮಾಡ್ರು ಪ್ರತಿ ಸತಿ ಶಿವಾನಿ ಬಗ್ಗೆ ಡ್ಯಾಡ್ ಕೇಳಿದ್ರು, ಡ್ಯಾಡ್ ಕೇಳಿದ್ರು ಅಂತ ಹೇಳ್ತಾ ಇದ್ರು. ಅದೆಲ್ಲ ಬರೀ ನೆಪ ಮಾತ್ರಕ್ಕ, ಆದ್ರೆ ಹಿಂದೆ ಪ್ರೀತಿ ಉದ್ದೇಶ ಇತ್ತು. ಓ, ಅವ್ರು ಮಾತ್ರ ಅಲ್ಲ, ಯಜಮಾನ್ರು ಕೂಡ ಹೋಗಿ ಶಿವಾನಿ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಬ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅವರು ಕೂಡ ಶಿವಾನಿನ ಮನೆ ಸೊಸೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಕೇಳ್ತಾ ಇದ್ರು. ಶಿವಾನಿ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಿದ್ದು, ಅವಳ ಲವ್ನ ಸೀಕ್ರೆಟ್ ಆಗಿ ಎಕ್ಸ್ಪ್ರೆಸ್ ಮಾಡಿದ್ದು ಯಾವುದು ನನಗೋಸ್ಕರ ಅಲ್ಲ,
ಎಲ್ಲ ಚಿಕ್ಕೇಜ್ ಮಾಡ್ರಿಗೋಸ್ಕರ. ಯಾಕೆ ನನಗೆ ಇದು ಯಾವುದೂ ಗೊತ್ತಾಗ್ಲಿಲ್ಲ. ಹಾಯ್ ಹಾಯ್ ಸುಂದರಿ, ನೀನ್ ಯಾಕೆ ಬಂದೆ? ನಾನು ಅಳ್ತಾರ ನೋಡೋದಿಕ್ಕ ಅಥವಾ ನನಗೆ ಸಮಾಧಾನ ಮಾಡನ್ ಬಂದ್ಯಾ? ಮಾತ್ ಬರೋರೆ ನನಗೆ ಸಮಾಧಾನ ಮಾಡಕ್ ಇಲ್ದೇ ಇರುವಾಗ ಇನ್ನು ನೀನು ಮೂಕ ಜೀವಿ ನನ್ನ ಸಮಾಧಾನ ಮಾಡನ್ ಬಂದ್ಯಾ? ತುಂಬಾ ಥ್ಯಾಂಕ್ಸ್. ಏ ಸುಂದ್ರಿ, ಈ ಹೃದಯದಲ್ಲಿ ಯಾಕೆ ಇಷ್ಟೊಂದು ಪ್ರೀತಿ ಹುಟ್ಕೊಂಡ್ ಬಿಡತ್ತೆ? ಏ ಸುಂದ್ರಿ, ಯಾಕೋ ತುಂಬಾ ಕಷ್ಟ ಆಗ್ತಾ ಇದೆ. ಈ ನೋವಲ್ಲಿ ಜೀವನ ಮುಳುಗೋಯ್ತು ಅಂತ ಅನಿಸ್ತಾ ಇದೆ. ಏ ಸುಂದ್ರಿ, ನಾನು ಹೇಗೆ ನಿಮ್ಮ ಯಜಮಾನಿ ಸುಂದ್ರಿನೂ ಪ್ರೀತಿಸ್ತಾ ಇದ್ದೀನೋ ಅದೇ ಥರ ನಮ್ಮ ಚಿಕ್ಕ ಯಜಮಾನ್ರು ಮುಂಚೆಯಿಂದನೂ ಪ್ರೀತಿಸ್ತಾ ಇದ್ದೀನಿ ನಾನು. ಏನು ಮಾಡಲಿ ಹೇಳೀಗ, ಏನು ಮಾಡಲಿ? ಅಯ್ಯ ಸುಂದ್ರಿ, ನಾನು ನಿನ್ನನ್ನು ನಿಮ್ಮ ಯಜಮಾನಿ ಹತ್ರ ಸೇರಿಸಿದೆ. ನೀನು ಒಂದ್ಸರಿ ಒಂದೇ ಒಂದ್ಸರಿ ನಿಮ್ಮ ಯಜಮಾನಿ ನನ್ನ ಹತ್ರ ಸೇರಿಸ್ತೀಯಾ? ನನಗೆ ನನ್ನ ಪ್ರೀತಿ ಸಿಗಬೇಕು ಅಂದರೆ ಇಷ್ಟು ವರ್ಷದಿಂದ ಚಿಕ್ಕೇಜ್ ಮಾಡ್ರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆ ಎಲ್ಲದಕ್ಕೂ ಮೋಸ ಮಾಡ್ದಂಗಾಗತ್ತೆ, ದ್ರೋಹ ಮಾಡ್ದಂಗಾಗತ್ತೆ. ಪ್ರೀತಿ ಸಿಗಲಿಲ್ಲ ಅಂದರೆ ನೋವಾಗೋದು ನನಗೆ ಮಾತ್ರ. ಅದೇ ಪ್ರೀತಿ ನಾನು ಪಡ್ಕೊಂಡ್ರೆ ಇಡೀ ಮನೆ ನೋವು ಅನ್ಭವಿಸುತ್ತೆ. ಇಲ್ಲ, ನನಗದಿಷ್ಟ ಇಲ್ಲ. ನಾನು ಚಿಕ್ಕವನಾಗಿದ್ದಾಗಿಂದಲೂ ಯಜಮಾನ್ರು ಚಿಕ್ಕ ಯಜಮಾನ್ರು ನಮ್ಮನ್ನ ಸಮಾನವಾಗಿ ನೋಡ್ಕೊಂಡಿದ್ದಾರೆ. ಯಾವತ್ತೂ ನನ್ನನ್ನು ಕೆಲಸದ ಒಂಥರ ಟ್ರೀಟ್ ಮಾಡೇ ಇಲ್ಲ. ಅವ್ರು ತುಂಬ ಒಳ್ಳೆಯವರು. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಗಬೇಕು ಅಲ್ವಾ? ನನಗೇನು, ನಿನ್ನ ಯಜಮಾನಿಗಿಂತ ಇನ್ನೂ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ. ಹೇ ಸುಂದ್ರಿ, ನಾನು ನನ್ನ ಪ್ರೀತಿನ ನಿನ್ನ ಯಜಮಾನಿ ಹತ್ರ ತುಂಬ ಸತಿ ಹೇಳ್ಕೊಂಡಿದ್ದೀನಿ, ಆದರೆ ಅವಳು ನನ್ನ ಪ್ರೀತಿನ ಯಾವತ್ತೂ ಒಪ್ಕೊಂಡೇ ಇಲ್ಲ. ಅವಳು ಒಪ್ಕೊಂಡಿರೋದು ನನ್ನ ಚಿಕ್ಕ ಯಜಮಾನ್ರ ಪ್ರೀತಿನ. ಹಾಂ, ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ. ನಿನ್ನ ಯಜಮಾನಿ ಪ್ರೀತಿ ನನ್ನ ಚಿಕ್ಕ ಯಜಮಾನ್ರಿಗೆ ಸೇರಬೇಕು. ಶಿವಾನಿ ಮತ್ತು ಚಿಕ್ಕ ಯಜಮಾನ್ರು ಸರಿಯಾದ ಜೋಡಿ. ಹಾಂ, ಅವರಿಬ್ಬರು ಪ್ರೀತಿ ಪವಿತ್ರವಾದ ಪ್ರೀತಿ. ನಂದು ಸುಮ್ಮನೆ ನೋವಿನ ಪ್ರೀತಿ ಅಷ್ಟೇ. ಅವರಿಬ್ರು ಒಂದಾಗಬೇಕು, ಅವರಿಬ್ರು ಮದುವೆ ಆಗಬೇಕು. ಮರಿತೀನಿ ನಾನು ನನ್ನ ಪ್ರೀತಿನ, ಖಂಡಿತ ಮರಿತೀನಿ, ಖಂಡಿತ ಮರಿತೀನಿ. ಏ ಸುಂದ್ರಿ, ಏನು? ಹಾ, ಇಲ್ಲ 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 ಇಲ್ಲ, ನಾನು ನನ್ನ ನಿರ್ಧಾರನ ತಗೊಂಡಾಗಿದೆ. ನಿನಗಿದೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನೆ ಇರು. ಶಿವಾನಿ ಯಾವತ್ತಿದ್ರು ಇಲ್ಲ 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 ಇಲ್ಲ, ಶಿವಾನಿ ಮೇಡಮ್ ಯಾವತ್ತಿದ್ರು ನಮ್ಮ ಚಿಕ್ಕ ಯಜಮಾನ್ರಿಗೆ ಸೇರಬೇಕು. ಅವರಿಬ್ಬರದೇ ಸರಿಯಾದ ಜೋಡಿ. ಪಾಪ, ನನ್ನಿಂದ ತ್ರಿವಿಕ್ರಮ್ ಕಾಂಟ್ಯಾಕ್ಟ್ ಲೆನ್ಸಸ್ ಹಾಳಾಯಿತು. ಈಗ ನಾನೇ ಅವ್ರಿಗೆ ಹೊಸ ತಕ್ಕೊಡ್ಬೇಕು.